ಹಾಯ್ ಎಲ್ಲರಿಗೂ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಗ್ರೋಯಿಂಗ್ ಅಪ್ ವಿತ್ ವಿವಾನ್. ಇನ್ನೂ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋ ಕೆಮ್ಮು, ಕಫ, ಶೀತಕ್ಕೆ ಆಯುರ್ವೇದಿಕ್ ಮನೆಮದ್ದನ್ನು ಹೇಗೆ ಬಳಸೋದು ಅಂತ ನೋಡೋಣ ಬನ್ನಿ. ಈ ಮನೆಮದ್ದನ್ನು ಬಳಸೋದ್ರಿಂದ ಕೇವಲ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋ ಕಫ ಮತ್ತು ಕೆಮ್ಮು ನಿವಾರಣೆ ಆಗಲ್ಲ, ಇದ್ರ ಜೊತೆಗೆ ಮಕ್ಕಳು ಬೇಗ ಮಾತಾಡೋದು ಕೂಡ ಕಲಿತಾರೆ. ಅಷ್ಟೇ ಅಲ್ಲ, ದಿನನಿತ್ಯವನ್ನು ಬಳಸೋದ್ರಿಂದ ಮಕ್ಕಳಲ್ಲಿ ಯಾವುದೇ ರೀತಿಯಾದ ಹೊಟ್ಟೆನಲ್ಲಿ ಕಾಣಿಸ್ಕೊಳ್ಳೋ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದಿಲ್ಲ, ಮಲಬದ್ಧತೆ ಆಗೋದಿಲ್ಲ, ಮೋಷನ್ಗೆ ಹೋಗೋದಕ್ಕೆ ಪ್ರಾಬ್ಲಮ್ ಆಗ್ತಿದೆ, ಅದು ಕೂಡ ನಿವಾರಣೆ ಆಗುತ್ತೆ. ಇಷ್ಟೆಲ್ಲ ಉಪಯೋಗ ಆಗುವಂಥ ಮನೆಮದ್ದು ಯಾವುದು ಅಂತ ನೋಡೋಣ ಬನ್ನಿ. ಸೊ ಈ ಪಿಕ್ಚರಲ್ಲಿ ಕಾಣಿಸ್ತಿದೆಯಲ್ಲ, ಇದು ಜಾಯಿಕಾಯಿ, ಮತ್ತು ಇನ್ನೊಂದು ಈ ಕಾಣಿಸ್ತಾ ಇರೋದು ಬಜೆ. ಇದು ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಸುಲಭವಾಗಿ ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ. ಇದ್ರ ಜೊತೆಗೆ ಮನೆಯಲ್ಲೇ ಯೂಸ್ ಮಾಡುವಂಥ ಒಂದು ಲವಂಗ. ಈ ಮೂರು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಹೇಗೆ ಮನೆಮದ್ದನ್ನ ತಯಾರು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇದನ್ನೆಲ್ಲ ಒಂದು ಗಂಧ ತೆಯ್ಯೋ ಕಲ್ಲು ತೊಗೊಂಡು ಅದ್ರ ಮೇಲೆ ತೇಯಬೇಕು. ಮಗು ಇನ್ನೂ ಚಿಕ್ಕದಿದ್ದರೆ, ಅಂದರೆ ಇನ್ನೂ ಫೀಡ್ ಮಾಡ್ತಿರೋ ಬೇಬಿಯಾಗಿದ್ದರೆ ಅದಕ್ಕೆ ತಾಯಿ ಎದೆ ಹಾಲನ್ನ ಬಳಸ್ಕೋಬೇಕು. ಸೊ ತಾಯಿ ಎದೆ ಹಾಲನ್ನ, ಒಂದು ಸ್ಪೂನ್ ತಾಯಿ ಎದೆ ಹಾಲನ್ನ ಗಂಧ ತೆಯ್ಯೋ ಕಲ್ಲು ಮೇಲೆ ಹಾಕ್ಕೊಂಡು, ಅದೇ ಫೀಡ್ ಮಾಡ್ತಿಲ್ಲದೆ ಇರೋ ಮಕ್ಕಳಾಗಿದ್ದರೆ ಅಥವಾ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದರೆ ಅಂಥ ಮಕ್ಕಳಿಗೆ ಹಸುವಿನ ಹಾಲನ್ನ ಯೂಸ್ ಮಾಡಿಕೊಂಡು ನೀವು ಇದೇ ಸೇಮ್ ಪ್ರೊಸೀಜರ್ನ ಯೂಸ್ ಮಾಡ್ಬೋದು. ಇಲ್ಲಿ ನಮ್ಮ ಮಗು ಚಿಕ್ಕದಾಗಿರೋದ್ರಿಂದ ಇನ್ನೂ ಫೀಡ್ ಮಾಡ್ತಿರೋದ್ರಿಂದ ನಾನು 1 ಸ್ಪೂನು ತಾಯಿ ಎದೆ ಹಾಲನ್ನ ತೆಗೆದು ಗಂಧ ತೆಯ್ಯೋ ಕಲ್ ಮೇಲೆ ಹಾಕಿದ್ದೀನಿ. ಜೊತೆಗೆ ಒಂದು ಜಾಯಿಕಾಯಿ ತೊಗೊಂಡು ಒಂದು 15ರಿಂದ 20 ಸುತ್ತು ಹೇಗೆ ಗಂಧ ತೇಯ್ತೀವಲ್ಲ ಹಾಗೆ ತೇಯ್ದ್ರೆ ಸೇಮ್ ಗಂಧ ಹೇಗೆ ನುಣ್ಣಗೆ ಬರುತ್ತೆ ಹಾಗೆಯೇ ನುಣ್ಣಗೆ ಬರುತ್ತೆ. ಅದರಿಂದ ಅಂಶ, ಜಾಯಿಕಾಯಿನಲ್ಲಿರೋ ಅಂಶ ತಾಯಿ ಎದೆ ಹಾಲು ಜೊತೆ ಮಿಕ್ಸ್ ಆಗಿ ಒಂದು ಪೇಸ್ಟ್ ರೀತಿ, ಅಂದರೆ ಒಂದು ಗಂಧದ ರೀತಿ ಅದರೊಳಗೆ ಸೇರಿಕೊಳ್ಳುತ್ತೆ. ಸೊ ಅದ್ರದ್ದು ನಮಗೆ ಸ್ಮೆಲ್ ಕೂಡ ಗೊತ್ತಾಗುತ್ತೆ ಜಾಯಿಕಾಯಿದು, ಆ ಥರ ನಮಗೆ ಫ್ರಾಗ್ರೆನ್ಸ್ ಕೂಡ ಬರುತ್ತೆ. ಸೊ ಒಂದು 15ರಿಂದ 20 ಸುತ್ತು ತೇಯ್ದಾದ್ಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ನೆಕ್ಸ್ಟು ಬಜೆ ತೊಗೊಂಡು, ಬಜೆನೂ ಕೂಡ ಇದೇ ಮಿಕ್ಸ್ಚರ್ ಜೊತೆಗೆ, ಅಂದರೆ ಇವಾಗ ಏನು ನಾನು ಜಾಯಿಕಾಯಿ ತೇಯ್ದ್ನಲ್ಲ ಅದ್ರ ಜೊತೆಗೇ ಬಜೆನೂ ಕೂಡ ತೇಯ್ತಾ ಇದ್ದೀನಿ. ಸೊ ಅದು ನಿಮಗೆ ಗಟ್ಟಿ ಅನಿಸಿದ್ರೆ, ಆ ಪೇಸ್ಟ್ ಏನು ಜಾಯಿಕಾಯ್ದು ಪೇಸ್ಟ್ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಈ ಬಜೆನ ಅದ್ರ ಜೊತೆಗೇ ಮಿಕ್ಸ್ ಮಾಡಿಕೊಂಡು ತೇಯ್ಬೋದು. ಸೊ ಬಜೆದು ಕೂಡ ಬೇರೆ ರೀತಿಯಾದ ಫ್ಲೇವರು, ಬೇರೆ ರೀತಿಯಾದ ಫ್ರಾಗ್ರೆನ್ಸೇ ಇರುತ್ತೆ, ಸ್ವಲ್ಪ ಖಾರ ಇರುತ್ತೆ. ಸೊ ನೋಡಿಕೊಂಡು ತೇಯ್ರಿ, ಜಾಸ್ತಿ ತೇಯಕ್ಕೆ ಹೋಗಬೇಡಿ. ಅದನ್ನು ಕೂಡ ಒಂದು 12ರಿಂದ 15 ಸುತ್ತು ತೇಯ್ಕೊಂಡು, ಸೊ ಅವೆರಡು ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಆದರೆ ಲವಂಗ ಮಾತ್ರ ಒಂದೇ ಒಂದು ಲವಂಗ ತೊಗೊಂಡು ಒಂದು 2ರಿಂದ 3 ಸುತ್ತನ್ನ ತೇಯ್ಕೋಬೇಕು. ಏಕೆಂದರೆ ಲವಂಗ ತುಂಬ ಖಾರ ಇರೋದ್ರಿಂದ ಮಗುಗೆ ತುಂಬ ಖಾರ ಅನಿಸುತ್ತೆ, ಗಂಟ್ಲೆಲ್ಲ ಉರಿ ಅನಿಸುತ್ತೆ. ಸೊ ಹಾಗಾಗಿ ಲವಂಗ ಮಾತ್ರ ಒಂದು 2 ಸುತ್ತು ಮಾತ್ರ ತೇಯ್ಕೋಬೇಕು. ಈ ಬಜೆಯಿಂದ ಇನ್ನೂ ತುಂಬ ಉಪಯೋಗ ಇದೆ. ಸೊ ಇದನ್ನು ಏನಕ್ಕೆ ಇಲ್ಲಿ ಬಳಸ್ತಾ ಇದ್ದೀವಿ ಅಂತ ಅಂದರೆ, ಮಗುಗೆ ಕಫ ಮತ್ತು ಕೆಮ್ಮು ಕಡಿಮೆ ಆಗೋದ್ರ ಜೊತೆಗೆ ಅದಕ್ಕಿಂತ ಮೇಯ್ನಾಗಿ ಮಕ್ಕಳು ಮಾತಾಡೋದಿಲ್ಲ, ಇನ್ನೂ 2-3 ವರ್ಷ ಆದ್ರೂ ಮಕ್ಕಳು ತೊದಲಿಸ್ತಿದ್ದಾರೆ ಅಂತ ಅಂದರೆ ಈ ಬಜೆ ಒಂದನ್ನೇ ನೀವೇನು ಮಾಡ್ಬೋದು, ಈ ಥರ ಗಂಧ ತೆಯ್ಯೋ ಕಲ್ಲಲ್ಲಿ ತೇಯ್ದು ಬಜೆ ಒಂದನ್ನೇ ಮಕ್ಕಳಿಗೆ ಗಂಟ್ಲತ್ರ, ಅಂಗಳದ ಹತ್ರ ಎಲ್ಲ ನೀಟಾಗಿ ಹಚ್ಚಿ ಅವ್ರಿಗೆ ನೆಕ್ಸಿದ್ರೆ, ಸೊ ದಿನನಿತ್ಯ ಈ ಥರ ಮಾಡ್ತಾ ಬಂದರೆ ಮಕ್ಕಳು ಸ್ಪಷ್ಟವಾಗಿ ಮಾತಾಡ್ತಾರೆ. ಮಾತಾಡೋಕ್ಕಿನ್ನೂ ನೀಟಾಗಿ ಬರ್ತಿಲ್ಲ ಅಂತ ಅನ್ನೋ ಮಕ್ಕಳು ಬೇಗನೆ ಮಾತಾಡೋದು ಕೂಡ ಕಲಿತಾರೆ. ಲವಂಗ ಮಾತ್ರ 2ರಿಂದ 3 ಸುತ್ತು ಮಾತ್ರ ಯೂಸ್ ಮಾಡಿ. ಡೈಲಿ 1 ಟೈಮು ಈ ರೀತಿ ಮಾಡಿದ್ರೆ, ಡೈಲಿ 1 ಟೈಮ್ ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರು 1 ಟೈಮ್ ಮಾತ್ರ ನೆಕ್ಸಿ. ಸೊ ಇದರಿಂದ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ಸೊ ಕೆಮ್ಮು, ಶೀತ, ಕಫ ಆ ಥರದ್ದೇನು ಕಟ್ಟೋದಿಲ್ಲ. ಸೊ ಬೇಗ ಮಾತಾಡೋದು ಕಲಿತಾರೆ. ಸೊ ನಾನು ಈಗ ಹೇಗೆ ನೆಕ್ಕಿಸ್ತಿದ್ದೀನಿ, ರೌಂಡ್ ಶೇಪಲ್ಲಿ ನೆಕ್ಕಿಸ್ಬೇಕು. ಸೊ ಮಗುಗೆ ನಾಲ್ಗೆಗೆ, ಅಂಗಳಕ್ಕೆ, ಅಂದರೆ ನಾಲ್ಗೆ ಮೇಲ್ಭಾಗ ಇರುತ್ತಲ್ಲ, ಸೊ ಅಲ್ಲಿಗೆ ಒಸಡು, ಕೆನ್ನೆ ಅಂದರೆ ಒಳಗಡೆ ಒಸಡು ಕಡೆ ಎಲ್ಲ ನೀಟಾಗಿ ರೌಂಡ್ ಶೇಪಲ್ಲಿ ಬಾಯಿಗೆ ನೆಕ್ಸಿದ್ರೆ ಸೊ ಮಕ್ಕಳಿಗೆ ಬೇಗ ಮಾತಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ನಾನು ಹೇಳೋದ್ನಲ್ಲ ಮುಂಚೆನೇ, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಏನೂ ಬರೋದಿಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನನ್ನ
ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. ಥ್ಯಾಂಕ್ ಯು.